ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುರುಕ್ಷೇತ್ರ ಚಾನೆಲ್ಗೆ ನಿಮಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಆ ಭಗವಂತನು ಸರ್ವಾಂತರ್ಯಾಮಿ, ಎಲ್ಲ ಕಡೆಯೂ ಇರುತ್ತಾನೆ. ನಿಮ್ಮಲ್ಲಿ, ನನ್ನಲ್ಲಿ ಮತ್ತು ಎಲ್ಲರಲ್ಲಿಯೂ ಇರುತ್ತಾನೆ. ಈ ವಿಶ್ವದಲ್ಲಿ ಜೀವ ಇರುವ ಅಥವಾ ನಿರ್ಜೀವ, ಹೀಗೆ ಪ್ರತಿಯೊಂದರಲ್ಲೂ ಕೂಡ ದೇವರಿರುತ್ತಾನೆ. ನಮಗೆ ದೇವರು ಕಾಣಿಸದೇ ಇರಬಹುದು, ಆದರೆ ಆತನು ಇರುವ ಹಾಗೆ ನಮಗೆ ಅನೇಕ ಸಂದರ್ಭಗಳಲ್ಲಿ ಅನಿಸುತ್ತಿರುತ್ತದೆ. ಯಾವುದಾದರೂ ಅಪಾಯಗಳಿಂದ ಅಕಸ್ಮಾತಾಗಿ ತಪ್ಪಿಸಿಕೊಳ್ಳುವುದು, ಕೆಲವೊಂದು ಸಾರಿ ಎಳೆ ಮಕ್ಕಳು ಕೆಳಗೆ ಬೀಳುತ್ತಿದ್ದರೂ ಕೂಡ ಅವರಿಗೆ ಏನೂ ಆಗದೇ ಇರುವುದು, ಮಾರಣಾಂತಿಕ ವ್ಯಾಧಿಗಳು ಬಂದರೂ ಕೂಡ ಸಾವಿನಿಂದ ತಪ್ಪಿಸಿಕೊಳ್ಳುವುದು, ಹೀಗೆ ಎಷ್ಟೋ ಘಟನೆಗಳನ್ನು ನಾವು ನೋಡುತ್ತಿರುತ್ತೇವೆ. ಇವುಗಳೆಲ್ಲವೂ ಆ ಭಗವಂತನ ಅಭಯ ಹಸ್ತದಿಂದ ನಡೆಯದಿದ್ದರೆ ಮತ್ತಿನ್ನೇನು. ಆದ್ದರಿಂದಲೇ ಈ ಮನುಷ್ಯನ ಜನ್ಮ ಅಷ್ಟು ಶ್ರೇಷ್ಠವಾದುದು. ನಾವು ಆ ಭಗವಂತನ ಪ್ರತಿರೂಪಗಳಾಗಿದ್ದು ಆ ಭಗವಂತನನ್ನು ನೆನೆಯುವ ಶಕ್ತಿಯನ್ನು ಪಡೆದಿದ್ದೇವೆ. ಈ ಭೂಮಿಯ ಮೇಲೆ ಸರಿಸುಮಾರು 87 ಲಕ್ಷಗಳಷ್ಟು ಜೀವರಾಶಿಗಳಿದ್ದರೂ ಕೂಡ ಕೇವಲ ಮನುಷ್ಯನಿಗೆ ಮಾತ್ರವೇ ಆ ಶಕ್ತಿ ಇರುತ್ತದೆ. ಅಂತಹ ಶ್ರೇಷ್ಠವಾದ ಜನ್ಮ ನಮಗೆ ದೊರಕಿರುವುದಕ್ಕೆ ನಾವು ಬಹಳಷ್ಟು ಜವಾಬ್ದಾರಿಯಿಂದ, ಭಕ್ತಿ ಶ್ರದ್ಧೆಗಳಿಂದ ಮತ್ತು ಧನ್ಯತಾಭಾವದಿಂದ ಜೀವನ ಸಾಗಿಸಬೇಕು. ಹೌದಲ್ಲವೇ ಗೆಳೆಯರೇ? ಹಾಗಾದರೆ ಸಾಧಾರಣ ಮನುಷ್ಯನಿಗೂ ಮತ್ತು ವಿಶಿಷ್ಟವಾದ ಮನುಷ್ಯರಿಗೂ ಬಹಳಷ್ಟು ಬದಲಾವಣೆಗಳಿವೆ. ಈ ವಿಶಿಷ್ಟವಾದ ಗುಣಗಳನ್ನು ಹೊಂದಿರುವವರನ್ನು ಸರ್ವಶ್ರೇಷ್ಠವಾದವರೆಂದು ಮತ್ತು ಅಸಾಮಾನ್ಯರು ಎಂದು ಪುರಾಣಗಳು ಹೇಳುತ್ತಿವೆ. ಇವರಿಗೆ ಜನ್ಮತಃ ಆಗಲಿ ಈಶ್ವರನ ಅನುಗ್ರಹದಿಂದಾಗಲಿ ಕೆಲವು ಲಕ್ಷಣಗಳಿರುತ್ತವೆ, ಹಾಗೆಯೇ ಕೆಲವು ಸಂಕೇತಗಳು ಸಿಗುತ್ತವೆ. ಶ್ರೀಕೃಷ್ಣ ಭಗವಾನನು ಹೇಳಿದ ಪ್ರಕಾರ ಈ 9 ಗುಣಗಳಿರುವವರಿಗೆ ಸೋಲಿಲ್ಲ. ಇನ್ನಷ್ಟು ಜನರನ್ನು ಧರ್ಮ ಮಾರ್ಗದಲ್ಲಿ ನಡೆಸುವವರು ಇವರಾಗಿರುತ್ತಾರೆ. ಹಾಗಾದರೆ ಯಾವುವು ಆ 9 ಗುಣಗಳು? ಈ ಗುಣಗಳ ಬಗೆಗಿನ ಪ್ರಸ್ತಾವನೆ ಎಲ್ಲಿದೆ ಎಂಬ ವಿಶೇಷವಾದ ಸರಳ ವಿವರಣೆಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಶ್ರೀಕೃಷ್ಣನ ಪ್ರಕಾರ ಒಬ್ಬ ಸರ್ವಶ್ರೇಷ್ಠನಾದ ಮನುಷ್ಯನಿಗೆ ಇರಬೇಕಾದ ಮೊಟ್ಟ ಮೊದಲ ಲಕ್ಷಣ ಕೆಲಸದ ಮೇಲೆ ಶ್ರದ್ಧೆ. ಯಾವುದೇ ಒಂದು ಕೆಲಸ ಮಾಡಬೇಕಾದರೆ ಸುಖ ದುಃಖಗಳ ಬಗ್ಗೆಯಾಗಲಿ ಅಥವಾ ಪರಿಸ್ಥಿತಿಗಳು ವಿರುದ್ಧವಾಗಿದ್ದರೂ ಸಹ ಆ ಕೆಲಸವನ್ನು ಬಿಡಬಾರದು. ಅನಾರೋಗ್ಯ, ಅದು ಇದು ಎಂದು ನೆಪಗಳು ಹೇಳಬಾರದು. ಅವರು ನಂಬಿದ ಮಾರ್ಗದಲ್ಲಿ ಮುನ್ನಡೆಯುತ್ತಾ ಇತರರು ಏನು ಮಾತಾಡುತ್ತಾರೋ ಕಿವಿಗೆ ಹಾಕಿಕೊಳ್ಳದೆ ಕಾಯಕವೇ ಕೈಲಾಸ ಎಂದು ನಮ್ಮ ಕೆಲಸ ನಾವು ಮಾಡಿಕೊಳ್ಳಬೇಕು. ಹಾಗೆ ಮಾಡಿದ ವ್ಯಕ್ತಿಗೆ ತನ್ನ ಮೇಲೆ, ಭಗವಂತನ ಮೇಲೆ ಮತ್ತು ಕೆಲಸದ ಮೇಲೆ ಪೂರ್ತಿ ನಂಬಿಕೆ ಇರುತ್ತದೆ. ಹಾಗೆಯೇ ಅವರು ಮಾಡುವಂತಹ ಕೆಲಸಗಳೆಲ್ಲವೂ ಸಫಲವಾಗುತ್ತವೆ. ಎರಡನೆಯದು, ಸರ್ವಶ್ರೇಷ್ಠವಾದ ಮನುಷ್ಯ ಇತರರನ್ನು ದೂರುವುದಿಲ್ಲ. ಇತರರನ್ನು ಕಡಿಮೆ ಮಾಡಿ ಮಾತನಾಡುವುದು ಮತ್ತು ಅವರನ್ನು ತಪ್ಪಾಗಿ ಮಾತಾಡುವುದು, ಸುಖಾಸುಮ್ಮನೆ ನಿಂದಿಸುವುದು ಮತ್ತು ಅವಾಚ್ಯ ಶಬ್ದಗಳನ್ನು ಬಳಸುವುದು, ಇವೆಲ್ಲವನ್ನೂ ಮಾಡದೇ ಇರುವವರು ಶ್ರೇಷ್ಠವಾದ ವ್ಯಕ್ತಿಗಳು. ಇಂದಿನ ಈ ಕಾಲದಲ್ಲಿ ಪ್ರತಿ ಚಿಕ್ಕ ವಿಷಯಕ್ಕೂ ಅಕ್ಕಪಕ್ಕದವರನ್ನು ದೂಷಿಸುವುದು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ಕೆಲವರಿಗೆ ಅಸಲು ಇನ್ನೊಬ್ಬ ವ್ಯಕ್ತಿಗಳಿಗೆ ಏನಾದರೂ ಅನ್ನದಿದ್ದರೆ ನಿದ್ದೆಯೂ ಬರುವುದಿಲ್ಲ. ಅಂತಹ ವ್ಯಕ್ತಿಗಳು ಭಗವಂತನ ಬಳಿ ನಮಸ್ಕರಿಸಿದರೂ ಕೂಡ ಏನು ಪ್ರಯೋಜನ? ಆದ್ದರಿಂದಲೇ ಒಳ್ಳೆಯ ಮಾತುಗಳನ್ನು ಮಾತಾಡಿ, ಎಲ್ಲರಿಗೂ ಒಳ್ಳೆಯವರಾಗಿ ಇರುವುದೇ ಉತ್ತಮ ಮಾರ್ಗವೆಂದು ಶ್ರೀಕೃಷ್ಣನು ಹೇಳುತ್ತಾನೆ. ಮೂರನೆಯದು, ಕೆಲವರು ಎಷ್ಟು ಬ್ಯುಸಿಯಾಗಿದ್ದರೂ ಕೂಡ ಮುಂಜಾನೆ ಎದ್ದಾಗ ದೀಪಾರಾಧನೆ ಮಾಡದೆ ತಮ್ಮ ಕೆಲಸವನ್ನು ಶುರು ಮಾಡುವುದಿಲ್ಲ. ಅಂದರೆ ಅವರಿಗೆ ಆ ಸಮಯದಲ್ಲಿ ಆ ಭಗವಂತನಿಗೆ ತಮ್ಮ ಸಮಯವನ್ನು ಅರ್ಪಿಸಬೇಕು ಎಂದೆನಿಸುತ್ತದೆ. ಹಾಗೆ ಮಾಡುವುದರಿಂದ ಅವರಿಗೆ ಆ ದೈವಶಕ್ತಿ ಸದಾ ಕಾಲ ಅವರ ಜೊತೆ ಇದ್ದು ಅವರನ್ನು ಮುನ್ನಡೆಸುತ್ತಾ ಅವರು ಅಂದುಕೊಂಡ ಕೆಲಸಗಳೆಲ್ಲವೂ ಸುಗಮವಾಗಿ ನಡೆಯುವಂತೆ ಮಾಡುತ್ತದೆ. ಆದ್ದರಿಂದ ನೀವು ಎಷ್ಟು ಸಮಯ ಕೆಲಸ ಮಾಡಿದರೂ ಕೂಡ ಕೇವಲ ಸ್ವಲ್ಪ ಸಮಯವಾದರೂ ಆ ಭಗವಂತನನ್ನು ಪ್ರಾರ್ಥಿಸಿದರೆ, ಆ ಭಗವಂತನೇ ದಿಕ್ಕು ಎಂದು ಭಗವಂತನ ಮೇಲೆ ಭಾರ ಹಾಕಿದರೆ ಅನೇಕ ಸಮಸ್ಯೆಗಳು ತೀರಿ ಹೋಗುತ್ತವೆ. ಅದೇ ರೀತಿಯಾಗಿ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯುವುದಕ್ಕೆ ಅವಕಾಶವಿರುತ್ತದೆ. ಈ ಸಮಾಜದಲ್ಲಿ ಒಬ್ಬ ವ್ಯಕ್ತಿಗೆ ಇರುವ ಜವಾಬ್ದಾರಿಯನ್ನು ಗ್ರಹಿಸಬೇಕೆಂದು ಹೇಳಿದ್ದಾರೆ ಶ್ರೀಕೃಷ್ಣ ಭಗವಾನರು. ನಾಲ್ಕನೆಯದು, ಅವಶ್ಯಕತೆ ಇರುವವರಿಗೆ ಸಹಾಯ ಮಾಡುವುದು, ಸತ್ಕಾರ್ಯಗಳನ್ನು ಮಾಡುವುದು, ಪ್ರಾಣಿ ಪಕ್ಷಿಗಳನ್ನು ಧನ್ಯತಾಭಾವದಿಂದ ನೋಡಿ ಅವುಗಳಿಗೆ ಅವಶ್ಯಕವಾಗಿರುವುದನ್ನು ಪೂರೈಸುವುದು, ಎದುರುಗಿರುವವರು ಅಂಗವೈಫಲ್ಯಗಳನ್ನು ಹೊಂದಿದ್ದರೆ ಅವರನ್ನು ಹೀಯಾಳಿಸದೆ ಇರುವುದು, ಹಾಗೆಯೇ ಅವರಿಗೆ ಸಹಾಯ ಮಾಡುವುದು, ಸ್ತ್ರೀಯರನ್ನು ಗೌರವಿಸುವುದು, ಇವೆಲ್ಲವೂ ಕೂಡ ಸರ್ವಶ್ರೇಷ್ಠ ವ್ಯಕ್ತಿಯಲ್ಲಿರುವ ಸಾಮಾಜಿಕ ಲಕ್ಷಣಗಳು. ಹೀಗೆ ಮಾಡುವುದು
ಎಲ್ಲರಿಂದಲೂ ಸಾಧ್ಯವಿರುವುದಿಲ್ಲ. ಕೇವಲ ಆ ಭಗವಂತನ ಕೃಪೆಯಿಂದಲೇ ಜವಾಬ್ದಾರಿ ಮತ್ತು ಸಮಭಾವನೆ ಏರ್ಪಾಡಾಗುತ್ತದೆ. ಇತರರಿಗೆ ಅನ್ಯಾಯ ಮಾಡದೇ ಇರುವುದು ಮತ್ತು ಮೋಸ ಮಾಡದೇ ಇರುವುದು ಅಸಾಮಾನ್ಯ ವ್ಯಕ್ತಿಗಳಲ್ಲಿರುವ ಐದನೇ ಲಕ್ಷಣ. ಶ್ರೀಕೃಷ್ಣ ಭಗವಾನನು ಭಗವದ್ಗೀತೆಯಲ್ಲಿ ಸ್ಪಷ್ಟವಾಗಿ ಹೇಳುತ್ತಾನೆ, ಯಾವ ವ್ಯಕ್ತಿಯಾದರೆ ಇತರರ ಹಣವನ್ನು ಆಸೆ ಪಡುವುದಿಲ್ಲವೋ ಮತ್ತು ಇತರರನ್ನು ಮೋಸ ಮಾಡುವುದಿಲ್ಲವೋ ಅಂತಹ ವ್ಯಕ್ತಿ ಉತ್ತಮನು ಎಂದು. ಇಂತಹ ಲಕ್ಷಣಗಳಿದ್ದರೆ ಅಸಲಿಗೆ ಅವರಿಗೆ ಮೋಸ ಮಾಡುವ ಆಲೋಚನೆಯೇ ಬರುವುದಿಲ್ಲ ಮತ್ತು ಇತರರನ್ನು ದ್ವೇಷಿಸುವ ಮನಸ್ಸೂ ಇರುವುದಿಲ್ಲ. ಆದರೆ ಪರಿಸ್ಥಿತಿಗಳ ಪ್ರಭಾವದಿಂದಾಗಲಿ ಸರಿಯಾದ ಆಲೋಚನೆ ಇಲ್ಲದಿರುವುದರಿಂದಾಗಲಿ ನಾವು ತಪ್ಪುಗಳನ್ನು ಮಾಡುವುದು ನಡೆಯುತ್ತದೆ. ಆ ಸುಳಿಯಿಂದ ಬಹಳ ಮಂದಿ ತಪ್ಪಿಸಿಕೊಳ್ಳಲಾರರು. ಅಕ್ರಮ ಸಂಬಂಧಗಳನ್ನಿಟ್ಟುಕೊಳ್ಳುವುದು, ದುರಾಸೆಯಿಂದ ಅಪರಾಧಗಳನ್ನು ಮಾಡುವುದು, ಸ್ವಂತದವರಿಗೆ ನಂಬಿಕೆ ದ್ರೋಹ ಮಾಡುವಂತಹವು ಹೆಚ್ಚಾಗಿ ಬಿಟ್ಟಿವೆ. ಇವುಗಳನ್ನು ಪರಿಹರಿಸುತ್ತಾ ಒಳ್ಳೆಯದರ ಕಡೆ ನಿಲ್ಲುವುದೆಂದರೆ ಆ ಭಗವಂತನ ಆಜ್ಞೆಯನ್ನು ಪಾಲಿಸಿದಂತೆ. ಆರನೆಯದು, ಕೆಲವು ವ್ಯಕ್ತಿಗಳಿಗೆ ಯಾವುದಾದರೂ ಕೆಡುಕು ನಡೆಯುತ್ತದೆಂದರೆ ಮುಂಚಿತವಾಗಿಯೇ ತಿಳಿಯುತ್ತದೆ. ಕನಸಿನ ರೂಪದಲ್ಲಿ ದೇಹವು ಆಲಸಿಯಾದಂತೆ, ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ತಳಮಳ, ಹೀಗೆ ಅನೇಕ ಸಂಕೇತಗಳು ಅಪಾಯವನ್ನು ತಿಳಿಯಪಡಿಸುತ್ತವೆ. ಇವುಗಳನ್ನು ಅರ್ಥ ಮಾಡಿಕೊಂಡು ಜಾಣ್ಮೆಯಿಂದ ಜಾಗ್ರತೆ ವಹಿಸುತ್ತಾರೆ, ಇಲ್ಲ ಇತರರಿಗೆ ಜಾಗ್ರತೆಯಿಂದಿರಿ ಎಂದು ಹೇಳುತ್ತಾರೆ. ಹಾಗೆಯೇ ಕೆಲವರಿಗೆ ಇದು ಹುಟ್ಟಿನಿಂದಲೇ ಬಂದಿರುತ್ತದೆ, ಇನ್ನು ಕೆಲವರಿಗೆ ವಯಸ್ಸಿಗೆ ಬಂದ ಮೇಲೆ ಬರುತ್ತದೆ. ಈ ಭವ್ಯವಾದ ದಿವ್ಯ ಶಕ್ತಿಯನ್ನು ಭಗವಂತನು ಪ್ರಸಾದಿಸುತ್ತಾನೆ. ಅದನ್ನು ಸದ್ವಿನಿಯೋಗ ಮಾಡಿಕೊಂಡು ಒಳ್ಳೆಯದನ್ನು ಮಾಡಲು ಇವರು ಶತಪ್ರಯತ್ನ ಮಾಡುತ್ತಾರೆ. ಏಳನೇ ಸಂಕೇತವೆಂದರೆ ಸುವಾಸನೆ. ಸರ್ವಶ್ರೇಷ್ಠವಾದ ವ್ಯಕ್ತಿಗಳು ತಮ್ಮ ಸುತ್ತಲೂ ಯಾವಾಗಲೂ ಪರಿಮಳ ಸೂಸುವ ಹಾಗೆ ಅನುಭೂತಿ ಹೊಂದುತ್ತಾರೆ. ಹೂವುಗಳು, ಧೂಪ, ಸಾಮ್ರಾಣಿ ಮತ್ತು ಅಗರಬತ್ತಿಗಳಂತಹ ಪವಿತ್ರವಾದವುಗಳ ಸುವಾಸನೆ ಬರುವಂತೆ ಗ್ರಹಿಸುತ್ತಾರೆ. ಅಂತಹ ಪವಿತ್ರತೆ ಎಲ್ಲರಿಗೂ ಬರುವುದಿಲ್ಲ. ಆ ಭಗವಂತನ ಮೇಲೆ ವಿಶ್ವಾಸ ಮತ್ತು ಕಲ್ಮಶವಿಲ್ಲದ ಸ್ವಚ್ಛವಾದ ಜೀವನ ನಡೆಸುವವರಿಗೆ ಮಾತ್ರವೇ ಅಂತಹ ನಿರ್ಮಲವಾದ ಸುವಾಸನೆ ಬರುತ್ತದೆ. ಆ ಸುವಾಸನೆ ಭಗವಂತನ ಆಶೀರ್ವಾದವು ಆ ವ್ಯಕ್ತಿಯ ಮೇಲಿದೆ ಎಂದು ತಿಳಿಸುವ ಸಂಕೇತವಾಗಿರುತ್ತದೆ. ಎಂಟನೆಯದು, ಮುಂಜಾನೆ 3:30 ಬ್ರಹ್ಮ ಮುಹೂರ್ತ ಆರಂಭವಾಗುತ್ತದೆ. ಈ ಸಮಯವನ್ನು ಬಹಳ ಶ್ರೇಷ್ಠ ಮತ್ತು ಮಹತ್ವದ ಸಮಯವೆಂದು ಭಾವಿಸುತ್ತಾರೆ. ಏಕೆಂದರೆ ಈ ಸಮಯದಲ್ಲಿ ಪಾಸಿಟಿವ್ ಎನರ್ಜಿ ಎನ್ನುವುದು ಬಹಳಷ್ಟಿರುತ್ತದೆ. ಹಾಗೆಯೇ ಈ ಪ್ರಪಂಚವೆಲ್ಲ ನಿದ್ದೆ ಮಾಡುತ್ತಾ ಪ್ರಶಾಂತವಾಗಿರುವುದರಿಂದ ಏಕಾಗ್ರತೆಯಿಂದ ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಒಳ್ಳೆಯದೇ ನಡೆಯುತ್ತದೆ. ಹಾಗೂ ದೇವಾನುದೇವತೆಯರು ಸಂಚರಿಸುವ ಸಮಯವೆಂದು ಕೂಡ ಹೇಳಲಾಗುತ್ತದೆ. ಆದ್ದರಿಂದಲೇ ನಮ್ಮ ಶಾಸ್ತ್ರಗಳಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳುವುದು ಒಳ್ಳೆಯದೆಂದು ಹೇಳಲಾಗಿದೆ. ಆದರೆ ನಾವು ಆ ಸಮಯದಲ್ಲಿ ಏನು ಮಾಡುತ್ತೇವೆ? ಈ ಲೋಕದಲ್ಲೇ ಇಲ್ಲವೇನೋ ಎಂದು ತುಂಬಾ ಗಾಢ ನಿದ್ರೆಯಲ್ಲಿರುತ್ತೇವೆ, ಹೌದಲ್ಲವೇ? ಆದರೆ ಯಾವ ವ್ಯಕ್ತಿಯಾದರೆ ಶ್ರೇಷ್ಠವಾದ ಗುಣಗಳನ್ನು ಹೊಂದಿರುತ್ತಾನೋ ಆ ವ್ಯಕ್ತಿ ಅಪ್ರಮೇಯವಾಗಿ, ಅಂದರೆ ತಾನು ಇನ್ನೂ ಸ್ವಲ್ಪ ಸಮಯ ಮಲಗಬೇಕೆಂದುಕೊಂಡರೂ ಕೂಡ ಖಂಡಿತವಾಗಿಯೂ ಈ ಬ್ರಹ್ಮ ಮುಹೂರ್ತದಲ್ಲಿಯೇ ನಿದ್ದೆಯಿಂದ ಎದ್ದು ಬಿಡುತ್ತಾರೆ. ಸರಿಯಾಗಿ ಅದೇ ಸಮಯಕ್ಕೆ ಅವರಿಗೆ ಎಚ್ಚರವಾಗಿ ಬಿಡುತ್ತದೆ. ಪ್ರತಿದಿನವೂ ಹೀಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳುವವರಿಗೆ ಭಗವಂತನ ರಕ್ಷಣೆ ಇರುತ್ತದೆ. ಯಾವುದೇ ಕೆಲಸಗಳಲ್ಲೂ ಕೂಡ ಸೋಲನುಭವಿಸುವುದಿಲ್ಲ. ಸದಾ ಕಾಲ ಸಂತೋಷದಿಂದ ಇರುತ್ತಾರೆ. ದಿನಪೂರ್ತಿ ಚುರುಕಾಗಿರುತ್ತಾರೆ ಮತ್ತು ಭಗವಂತನನ್ನು ಸ್ಮರಿಸುತ್ತಿರುತ್ತಾರೆ. ಇವರಿಗೆ ಮೇಧಶಕ್ತಿ ಹೆಚ್ಚಾಗಿರುತ್ತದೆ, ಮನಸ್ಸು ಪ್ರಶಾಂತವಾಗಿರುತ್ತದೆ. ಇವರು ಇತರರ ಜೊತೆ ಜಗಳವಾಡುವುದಿಲ್ಲ, ತಪ್ಪಾಗಿ ವರ್ತಿಸುವುದಿಲ್ಲ. ಹೀಗೆ ಇರುವಂತಹ ಶಕ್ತಿ ಅವರಿಗೆ ದೇವರ ಬಳಿಯಿಂದಲೇ ಬರುತ್ತದೆ. ನೀವು ಯಾವಾಗಲಾದರೂ ಸರಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಿದ್ದೆಯಿಂದ ಎದ್ದು ನಿಮ್ಮ ಕೆಲಸ ಕಾರ್ಯಗಳನ್ನು ಆರಂಭಿಸಿದ್ದೀರಾ ಅಥವಾ ಓದುವ ಅಭ್ಯಾಸ ರೂಢಿಸಿಕೊಂಡಿದ್ದೀರಾ? ಒಂದು ವೇಳೆ ಇಲ್ಲ ಎಂದಾದರೆ ಒಂದೇ ಒಂದು ಬಾರಿ ಪ್ರಯತ್ನಿಸಿ. ನೀವು ಎಷ್ಟೋ ಕಷ್ಟವಾಗಿದೆ ಎಂದುಕೊಂಡಂತಹ ಟಾಪಿಕ್ ಕೂಡ ತುಂಬಾ ಸುಲಭವಾಗಿ ನಿಮಗೆ ಅರ್ಥವಾಗುತ್ತದೆ. ಬಹಳಷ್ಟು ಸಿಲೆಬಸ್ ಇದ್ದರೂ ಬಹಳ ಕಡಿಮೆ ಸಮಯದಲ್ಲಿ ಕವರ್ ಮಾಡಿಬಿಡುತ್ತೀರಾ. 9ನೇದು ಏಕಾಗ್ರತೆ. ಸ್ನೇಹಿತರೆ, ನಾವು ಯಾವಾಗಲಾದರೂ ದೇವಾಲಯಕ್ಕೆ ಹೋದಾಗ ಅಲ್ಲಿ ಒಮ್ಮೊಮ್ಮೆ ಭಜನೆಗಳು, ಕಥೆಗಳು, ಪ್ರವಚನಗಳು ಹೇಳುತ್ತಿರುತ್ತಾರೆ. ನಾವು ಅವುಗಳನ್ನು ಕುಳಿತುಕೊಂಡು ಕೇಳುತ್ತಿರುತ್ತೇವೆ. ಆದರೆ ಸ್ವಲ್ಪ ಸಮಯದಲ್ಲಿಯೇ ನಮ್ಮ ಏಕಾಗ್ರತೆ ಎಲ್ಲೆಲ್ಲಿಗೋ ಹೋಗುತ್ತದೆ. ನಮಗೆ ಬೇಕಾದವರ ಬಗ್ಗೆ, ನಮ್ಮ ಸಮಸ್ಯೆಗಳ ಬಗ್ಗೆ ಅಥವಾ ಅಲ್ಲಿ ಸುತ್ತಮುತ್ತಲು ಏನು ನಡೆಯುತ್ತದೆ ಎಂದು ನಮ್ಮ ಮನಸ್ಸು ತೆರಳುತ್ತಿರುತ್ತದೆ. ಆದರೆ ಕೆಲವರು ಮಾತ್ರ ದೇವರ ಬಗ್ಗೆ ಹೇಳಬೇಕಾದರೆ ಕೇಳುವುದಕ್ಕೆ ಶುರು ಮಾಡಿದರೆ ಇನ್ನು ಯಾವುದೇ ಚಿಂತೆ ಇಲ್ಲದೆ ಅದೇ ಧ್ಯಾನದಲ್ಲಿ ಸಂಪೂರ್ಣವಾಗಿ ಮಗ್ನರಾಗಿ ಬಿಡುತ್ತಾರೆ.
ಆ ಭಗವಂತನ ಬಗ್ಗೆ ಯಾರೋ ಹೇಳುತ್ತಿದ್ದಾರೆಂದು ತಿಳಿಯದೆ ಸಾಕ್ಷಾತ್ ಆ ಭಗವಂತನ ವೃತ್ತಾಂತವೇ ನಮ್ಮ ಕಣ್ಣೆದುರಿಗೆ ನಡೆಯುತ್ತಿದೆಯೇನೋ ಎಂಬಂತೆ ಪರವಶರಾಗಿ ಬಿಡುತ್ತಾರೆ. ಅಂತಹ ವ್ಯಕ್ತಿಗಳು ಯಾವುದೇ ವಿಷಯಗಳಲ್ಲಿಯೂ ಕೂಡ ಇತರರನ್ನು ದೂಷಿಸುವುದಿಲ್ಲ. ತಾಳ್ಮೆ ಅವರ ಆಯುಧ. ಧರ್ಮ ಮಾರ್ಗದಲ್ಲಿ ನಡೆಯುತ್ತಾರೆ ಮತ್ತು ಅವರು ಯಾವಾಗಲೂ ಕೂಡ ಸಂತೋಷದಿಂದ ಇರುತ್ತಾರೆ. ನೋಡಿದಿರಲ್ಲವೇ ಸ್ನೇಹಿತರೆ, ಒಬ್ಬ ಒಳ್ಳೆಯ ವ್ಯಕ್ತಿಗಿರಬೇಕಾದಂತಹ ಲಕ್ಷಣಗಳೇನೆಂದು, ಹಾಗೆಯೇ ಭಗವಂತನು ಅಂತಹವರಿಗೆ ಎಂತಹ ಸಂಕೇತಗಳನ್ನು ಕೊಡುತ್ತಾನೆ ಎಂದು. ಗೆಳೆಯರೆ, ಈ ಮೇಲೆ ಹೇಳಿದ ಎಲ್ಲಾ ಲಕ್ಷಣಗಳು ಒಬ್ಬ ವ್ಯಕ್ತಿಯಲ್ಲಿರುವುದಾಗಲಿ ಅಥವಾ ಆತನು ಪಾಲಿಸುವುದಾಗಲಿ ಅಷ್ಟು ಸುಲಭವಲ್ಲ ಎಂದು ಬಹಳ ಮಂದಿ ತಳ್ಳಿ ಹಾಕಬಹುದು. ಆದರೆ ಗೆಳೆಯರೆ, ಅಷ್ಟು ಸುಲಭವಾಗಿದ್ದರೆ ಅವು ಭಗವಂತನು ನಿರ್ಣಯಿಸಿದ ಮಾರ್ಗಗಳು ಏಕೆ ಆಗುತ್ತವೆ ಹೇಳಿ? ಅವರು ಸರ್ವಶ್ರೇಷ್ಠರು ಅಥವಾ ಅಸಾಮಾನ್ಯರು ಯಾಕಾಗುತ್ತಾರೆ ಹೇಳಿ? ಆದರೆ ಇವುಗಳಲ್ಲಿ ಎಲ್ಲಾ ಲಕ್ಷಣಗಳಿರುವವರಿಗೆ ಮನಸ್ಪೂರ್ವಕವಾಗಿ ನಮಸ್ಕರಿಸೋಣ. ನಮ್ಮಲ್ಲಿ ಇಲ್ಲದೇ ಇರುವುದನ್ನು ನಾವು ಪಾಲಿಸೋಣ. ಹೌದಲ್ಲವೇ? ನಿಮ್ಮ ಅಭಿಪ್ರಾಯವೇನು ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ಈ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದಗಳು.